ನೀವು ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಟಿದ್ದೀರಾ ನನಗೆ ಸಂಸಾರದಲ್ಲಿ ನಿರಾಸಕ್ತಿ ಹೆಣ್ಣು ಅಂದ್ರೇನೆ ನನಗೆ ಆಗಲ್ಲ ಅಂತ ಇದು ನಿಜನಾ ನೋಡಿಮ್ಮ ಅದು ಸತ್ಯ ನಾನು ಯಾವ ಹೆಣ್ಣನ್ನು ಕಣ್ಣಿತ್ತು ಕೂಡ ನೋಡೋದಿಲ್ಲ ಬೇಕಿದ್ರೆ ಡಾಕ್ಟರ್ನ ಕರೆಸಿ ಪರೀಕ್ಷೆ ಮಾಡ್ಸಿ ನೂರಾರು ಜನ ಮಹಿಳಾ ಭಕ್ತರು ಬರುವಂತ ಜಾಗ ಇದು ಪಾಪ ನಿಮಗೆ ಈ ತರ ಆಗಬಾರದಿತ್ತು ಪಾಪ ಯಾಕಮ್ಮ ಆ ಪರಮಾತ್ಮ ನನ್ನನ್ನ ನಪುಂಸಕನನ್ನಾಗಿ ಮಾಡಿರೋದ್ರ ಹಿಂದೆ ಯಾವುದೋ ಒಂದು ಸದುದ್ದೇಶ ಯಾವುದೋ ಒಂದು ಮಹತ್ತರವಾದ ಕಾರಣ ಇದ್ದಿರಬಹುದು ಆದರೂ ನಾನು ಬಹಳಷ್ಟು ಜನ ಹೆಣ್ಣುಮಕ್ಕಳಿಗೆ ಸಂತಾನ ಭಾಗ್ಯನ ಕರುಣಿಸಿದ್ದೇನೆ ಅದು ಮಂತ್ರದಿಂದ ಮತ್ತು ತಂತ್ರದಿಂದ ಗುರುಗಳೇ ಅಡ್ಡ ಬಿದ್ದಿವಿ ಗುರುಗಳೇ ಶರಣ ಶರಣಾರ್ಥಿಗಳು ನೀನು ಆಶೀರ್ವಾದ ತಗೊಳ್ಳಪ್ಪ ಅಪ್ಪಾಜಿ ಆಶೀರ್ವಾದ ಮಾಡಿ ಶುಭವಾಗಲಿ ಅಂದಾಗೆ ತಾವ ಯಾರು ಗೊತ್ತಾಗಲಿಲ್ಲ ನಮ್ಮ ಪರಿಚಯ ಆಮೇಲೆ ಮೊದಲಿಗೆ ತಮ್ಮ ಆಶೀರ್ವಾದ ತಮ್ಮ ಕೃಪಾ ಕಟಾಕ್ಷದಿಂದ ಲೋಕದಲ್ಲಿ ಮಳೆ ಬಹಳ ಚೆನ್ನಾಗಿ ಆಗ್ತಿದೆ ಗುರುಜಿ ಹೊಲದಲ್ಲಿ ಬೆಳೆನೂ ಚೆನ್ನಾಗಿ ಆಗ್ತಾ ಇದೆ ಗುರುಜಿ ನೀವೊಬ್ಬರು ಇಲ್ಲ ಅಂದ್ರೆ ಲೋಕವೇ ಬುಡಮೇಲೆ ಆಗ್ಬಿಡುತ್ತೆ ಗುರುಜಿ ಬರಿ ಬುಡಮೇಲೆ ಮಾತ್ರ ಅಲ್ಲ ಗುರುಜಿ ಬುಡನೆ ಕಿತ್ತುಕೊಂಡು ಹೋಗ್ಬಿಡುತ್ತೆ ಅದೆಲ್ಲ ಆಗಿರಲಿ ಈ ಬಾಲಕ ಯಾರು ಗುರುಗಳೇ ನಾನು ಹೇಳೋದನ್ನ ಸ್ವಲ್ಪ ಸರಿಯಾಗಿ ಕೇಳಿಸ್ಕೊಳ್ಳಿ ಈ ಮಗು ಮೂಗು ತುಟಿ ಹೇರ್ ಸ್ಟೈಲ್ ಈ ಮುಖದಲ್ಲಿ ಇರುವ ತೇಜಸ್ಸು ಆ ತೇಜಸ್ಸು ಕಾಣುತ್ತಿದೆ ಮುಂದೆ ಈತ ಪ್ರಖ್ಯಾತ ವ್ಯಕ್ತಿ ಆಗ್ತಾನೆ ಇದು ನಿಮ್ಮದೇ ಆಶೀರ್ವಾದ ಈ ಮುದ್ದಾದ ಪಾಪುನ ನಿಮ್ಮ ಮುದ್ದಾದ ಪಾದಗಳಿಗೆ ಒತ್ತಿಸೋಣ ಅಂತ ಬಂದಿದ್ದೀವಿ ನನ್ನ ಪಾದಕ್ಕೆ ಯಾಕೆ ಈ ಪುಟ್ಟ ಇದನಲ್ಲ ನಿಮ್ಮ ಪುಟ್ಟ ಅದಕ್ಕೆ ಶೂಟ್ ಮಾಡ್ಕೊಳ್ಳಿ ಶೂಟ್ ಮಾಡ್ಕೊಳ್ಳಿ ಬೇಡ ಬೇಡ ನೋಡಿ ದಯವಿಟ್ಟು ಇದನ್ನೆಲ್ಲ ಶೂಟಿಂಗ್ ಮಾಡಬೇಡಿ ಬೇಡ ಪುಟ್ಟ ನಿಮ್ಮ ಅಪ್ಪ ಯಾರು ಅಂತ ತೋರಿಸಪ್ಪ ಮರಿ ನಿನ್ನ ಹೆಸರೇನು ಗುರುರಾಜ ಅಂತ ಕೇಳಿದ್ರ ಕೇಳಿದ್ರ ಇವರು ಗುರು ಇವರಿಗೆ ಗುರ್ತವರೆ ರಾಜ ಇಬ್ರು ಸರ್ರ ಗುರುರಾಜ ನಿಮ್ಮ ತಾಯಿ ಯಾರು ಲಲಿತಾ ಅಂತ ಗುರುಗಳೇ ಈ ಹುಡುಗ ಹೇಳ್ತಾ ಇರೋದು ನಿಜನಾ ಲಲಿತಾ ಯಾರು ಅವರು ನಿಮಗೆ ಗೊತ್ತಾ ಗೊತ್ತಿಲ್ಲ ನನಗೆ ಏನು ಗೊತ್ತಿಲ್ಲ ನೋಡಿ ನನಗೆ ಯಾಕೋ ತಲೆ ಸಿಡಿತಾ ಇದೆ ನಾನು ಧ್ಯಾನ ಮಾಡೋ ಸಮಯದಲ್ಲಿ ಈ ಸಂಸಾರದ ವಿಷಯನ ಪ್ರಸ್ತಾಪ ಮಾಡಿದ್ದು ತುಂಬಾ ತಪ್ಪು ನನಗೆ ಇದೆಲ್ಲ ಗೊತ್ತಿಲ್ಲ ದಯವಿಟ್ಟು ಹೋಗಿ ನನ್ನನ್ನ